ಕಾವ್ಯ, ಮಳೆ ಹನಿಯು ಭೂಮಿಗೆ ಕುಪ್ಪಳಿಸಿದಂತೆ, ಸಮುದ್ರದ ಅಲೆಗಳು ಸಮುದ್ರ ತೀರಕ್ಕೆ ಅಪ್ಪಳಿಸಿದಂತೆ ನೀನು ಬಂದಾಕ್ಷಣ ನನ್ನನ್ನು ಅಪ್ಪಿಕೊಂಡಿದ್ದೆ ಏಕೆ ಕಾವ್ಯ? ಜೀವ ಸದಾ ಕಾಲ ನಿಮ್ಮೊಂದಿಗೆ ಈ ನಿಮ್ಮ ತೋಳಿನಲ್ಲಿ ಹಕ್ಕಿಯಾಗಿರ್ಬೇಕನ್ನೋದೇ ನನ್ನ ಆಸೆ ಜೀವ. ಕಾವ್ಯ, ಹಕ್ಕಿ ನೀನಾದರೆ ಗೂಡು ನಾನಾಗುವಿ, ಕಣ್ಣು ನೀನಾದರೆ ರೆಪ್ಪೆ ನಾನಾಗುವಿ, ಬಳ್ಳಿ ನೀನಾದರೆ ಆ ಬಳ್ಳಿಗೆ ಆಸರೆಯಾಗಿ ನಿಲ್ಲುವ ಮರ ನಾನಾಗುವೆ. ಒಟ್ಟಾರೆಯಾಗಿ ಹೇಳಬೇಕಂದ್ರೆ ನನ್ನ ಜೀವಕ್ಕಿಂತ ಹೆಚ್ಚಾಗಿ ಪ್ರೀತಿಸುವ ಪ್ರೇಮ ಪೂಜಾರಿ ನಾನಾಗುವೆ. ಈ ನಿಮ್ಮ ಪ್ರೀತಿಗೆ ನಾನು ಸದಾ ಕಾಲ ಚಿರಋಣಿಯಾಗಿದ್ದೆ. ಈ ನಮ್ಮ ಪ್ರೀತಿಗೆ ಆ ದೇವರ ಸಾಕ್ಷಿ. ಕಾವ್ಯ, ನಿನ್ನನ್ನು ಬಿಟ್ಟು ನಾನು ಹರಕ್ಷಣ ಇರಲಾರೆ. ನೀನೇ ನನ್ನ ಉಸಿರು, ನೀನೇ ನನ್ನ ಜೀವ. ನೀನು ಬರಲು ಸ್ವಲ್ಪ ತಡವಾದರೂ ನೀರಿನಿಂದ ಬಿದ್ದು ನೀರಿನಂತೆ ನನ್ನ ಹೃದಯ ಚಡಪಡಿಸುವೆ. ನಾನು ಅಷ್ಟೇ ಜೀವ, ನಿಮ್ಮನ್ನು ಬಿಟ್ಟು ಒಂದು ಕ್ಷಣ ಕೂಡ ನನ್ನಿರಲು ಸಾಧ್ಯವಿಲ್ಲ. ನಿಮ್ಮನ್ನು ಬಿಟ್ಟು ನಾನು ಎಂದಿಗೂ ಬದುಕಿರೋದಿಲ್ಲ. ಅದಕ್ಕೆ ಆದಷ್ಟು ಬೇಗ ನನ್ನ ಕೊರಳಿಗೊಂದು ತಾಳಿ ಕಟ್ಟಿ ನಿಮ್ಮ ಮಡದಿಯನ್ನಾಗಿ ಮಾಡಿಕೊಂಡು ಕಾವ್ಯ, ನನ್ನ ತಂಗಿ ಮದುವೆ ಮಾಡಲೇಬೇಕು. ನಂತರ ನಮ್ಮಿಬ್ಬರ ಮದುವೆ. ಅದಕ್ಕಾಗಿಯೇ ನನ್ನ ತಂಗಿಗೆ ಒಂದು ಕಡೆ ಒಳ್ಳೆ ಸಂಬಂಧ ನೋಡ್ಕೊಂಡು ಬಂದಿನಿ. ಮುಂದಿನ ಕಾರ್ತಿಕ ಮಾಸಕ್ಕೆ ನನ್ನ ತಂಗಿಯ ಮದುವೆ. ಅಲ್ಲ ಜೀವ, ಈ ಮದುವೆಗೆ ನಿನ್ನ ತಂಗಿ ಒಪ್ಪಿರುವಳ? ನೋಡು, ನಾನು ಒಪ್ಪಿಕೊಂಡರೆ ನನ್ನ ತಂಗಿ ಒಪ್ಪಿಕೊಂಡಂತೆ. ನೋಡು ಕಾವ್ಯ, ನನ್ನ ತಂಗಿ ಅವರಿವರಂತೆ ಅಲ್ಲ. ನನ್ನ ಮಾತು ಮೀರಿ ಎಂದಿಗೂ ಯಾವ ಕೆಲಸವೂ ಮಾಡಲ್ಲ. ಅದಕ್ಕಾಗಿಯೇ ನಾನು ತೋರಿಸಿದ ಹುಡುಗನನ್ನ ಮದುವೆಯಾಗಿ ನನ್ನ ತಂಗಿ ಗಂಡನ ಮನೆಗೆ ಹೋಗುತ್ತಾಳೆಂದ ನನಗೆ ನಂಬಿಕೆ ಇದೆ. ಶಿವ, ನಿಮ್ಮಂತ ಅಣ್ಣನನ್ನು ಪಡೆದಿರೋದಕ್ಕೆ ನಿಮ್ಮ ತಂಗಿ ನಿಜವಾಗಿ ಪುಣ್ಯ ಮಾಡ್ತಾರೆ. ನಿಮ್ಮಂತ ಪ್ರೀತಿಯನ್ನು ಪಡೆದಿರೋದಕ್ಕೆ ನಾನು ನಿಜವಾಗ್ಲೂ ಕಾವ್ಯ, ಈ ನಿನ್ನ ಮಾತಿನಿಂದ ಮಾಧುರ್ಯದಿಂದ ನನ್ನ ತನ ತಲ್ಲಾಣಿಸಿ ನಿನ್ನ ಮುದ್ದಾಡಲು ಬಯಸುತ್ತಿದೆ ಜನ. ಅದಕ್ಕಾಗಿ ಈ ಸಂತೋಷಕ್ಕಾಗಿ ನಿನ್ನ ಕೋಗಿಲೆಯ ಕಂಠದಿಂದ ಒಂದು ಮಧುರ ಗಾನ. ಹಾಗೆ ಆಗ್ಲಿ ನನ್ನ ಮೈಸೂರು ಜನ. ಈಗ ಮೂಡಿ ಬರಲಿದೆ ಒಂದು ಹಾಡಿನ ಬಾಣ. ಹೌದಾ? ಹೃದಯ ಕೈ ಬೀಸಿ ಕರೆದಾಯ್ತು, ಮನಸ್ಸು ನಿನ್ನ ಬರೆದಾಯ್ತು. ಲಭ್ಯ ಲಭ್ಯವಂತಾಳೆ, ಲಭ್ಯ ಲಭ್ಯವಂತಾಳೆ. ಸಾಗರಿಯೇ ಸಾಗರಿಯೇ ಸುಂದರಿಗೋ ಸುಂದರಿಯೇ. ಚಂದ್ರ ನಿನ್ನ ಸ್ವಚ್ಛ ಚಂದ್ರ ನಿನಗೆ ನಂದವನವೇ. ನನ್ನ ಕನಸನೆಲ್ಲ ನಿನ್ನ ಕಣ್ಣಿಗಿಟ್ಟು ಸೇತುವೆ ಮಾಡಿಬಿಡುವೆ. ಸಾಗರಿ ಸಾಗರಿ ತಿರುನಗೆ ಚಿನ್ನರಿ. ಮಾತಾಡುವ ತಾಳಿ ಮಾತಾಡುವ ತಾಳಿ ಮಾತಾಡುವುದು ಮಾಡಿದ ದಿನಗುವ ತಾಳಿ. ಲಭ್ಯ ಲಭ್ಯವಂತಾಳೆ, ಲಭ್ಯ ಲಭ್ಯವಂತಾಳೆ. ಸಾಗರಿ ಸಾಗರಿ
ಬಾಳಂದರೆ ಒಂದು ಸಂಗೀತದಂತೆ ನಿನ್ನ ಎಂದಿನ ತಾಳ ನಿನ್ನ ಮೌನ ಒಂದು ಸಾಹಿತ್ಯದಂತೆ ಅದು ನನ್ನ ಅಂತರಾಳ ಸಾಗರಿ ಸಾಗರಿ ತಿರುನಗೆ ಕಿನ್ನರಿ ಮಾತಾಡುವ ಗಾಳಿ ಮುದ್ದಾಡುವ ಗಾಳಿ ಮಾತುವುದು ಮಾಡಿ ನಬಿ ಅಂತಾಳೆ ಸಾಗರಿಯೇ ಸಾಗರಿಯೇ ಸುಂದರಿಗೋ ಸುಂದರಿಯೇ ಓಮ ತೆಲುಗು ಸಿತ್ತಾರ ಬೆಳೆದಾಯ್ತು ಅದರೊಳಗೆ ನಾವೀಗ ಬೆರೆತಾಯ್ತು ನಬಿ ಅಂತಾಳೆ ಅಂತಾಳೆ ಲಾ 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 ಜೀವ ಸಮಯ ಆಯ್ತು. ನಾನು ಹೊರಡ್ತೇನೆ. ಅವ್ರು ಬಂದ ಕೊಡ್ತಾರ ಕೊಡಮ್ಮ ಎಷ್ಟು ತೂಬಲ್ದ ಗಿಡಿ ಯಾರು ಹೋ ವಿಶ್ವ, ನೀನು ನಮ್ಮ ತೋಟದ ಕಡೆ ಬಂದಿರೋ ಕಾರಣ? ಹೋ ವಿಶ್ವ, ನೀನು ಬಂದಿರೋ ಕಾರಣ? ಕಾರಣವಿಲ್ಲದೆ ಕಂಡವರ ಆಸ್ತಿಗಳಿಗೆ ಕಾಲಿಡುವವನ ನಿನ್ನ ಹತ್ತಿರ ಒಂದು ವಿಷಯ ಮಾತನಾಡಬೇಕಿತ್ತು. ಹೇಳು ವಿಶ್ವ, ಅದು ಯಾವ ವಿಷಯವೆಂದು? ನೋಡು ಶಿವನ್, ಈ ಊರಿನಲ್ಲಿ ಒಂದು ಸರಾ ಫ್ಯಾಕ್ಟರಿ ಕಟ್ಟಬೇಕೆಂದು ಮನಸ್ಸು ಮಾಡಿರುವೆ. ಅದಕ್ಕೆ ನಿನ್ನ ಸಹಾಯ ಬೇಕಿತ್ತು. ಸಹಾಯ ಅಂದರೆ ಹಣದ ಸಹಾಯ ಏನಾದರೂ ಬೇಕಿತ್ತ? ಹಣ ಹಣ ಎನ್ನುವುದು ಲೆಕ್ಕವಿಲ್ಲದಷ್ಟು ತೊಕ್ಕಿ ಹಿಡಿತಿದೆ ಈ ನನ್ನ ಅರಮನೆಯಲ್ಲೇ. ಸುತ್ತಿ ಬಳಸಿ ಮಾತನಾಡುವುದಕ್ಕೆ ನನಗೆ ಸಮಯವಿಲ್ಲ. ಅದಕ್ಕೆ ನೇರವಾಗಿ ವಿಷಯಕ್ಕೆ ಬರುತ್ತೇನೆ. ನೋಡು ಶಿವನ್, ನೀನು ಆ ಬಡ ರೈತರಿಗೆ ಬಿಟ್ಟು ಕೊಟ್ಟಿರುವ 30 ಎಕರೆ ಆಸ್ತಿಯನ್ನು ನೀನು ನನಗೆ ಕೊಟ್ಟರೆ ನಿನ್ನ ಮೇಲೆ ಹಣದ ಮಳೆಯನ್ನೇ ಸುರಿಸಬಲ್ಲ ಮಲ್ಲ. ಸಾರಿ ಮಿಸ್ಟರ್ ವಿಶ್ವ, ಹೊಲ ಕಡ ಭೂಮಿ ತಾಯಿಯದ ಮೇಲೆ ನಿನ್ನ ಕೆಟ್ಟನದ ಸರಾಯಿ ಫ್ಯಾಕ್ಟರಿ ಕಟ್ಟಲ ನಾನು ಜಾಗ ಕೊಡುವುದಿಲ್ಲ ಕಣ. ಅದರಲ್ಲ ಭೂಮಿ ತಾಯಿಯನ್ನು ನಂಬಿಕೊಂಡು ಎಷ್ಟೋ ಬಡ ರೈತರ ಜೀವನ ಸಾಗಿಸ್ತಿದ್ದಾರೆ. ಅವರಿಗೆ ಮೋಸ ಮಾಡಲು ನಾನು ಇಷ್ಟಪಡೋದಿಲ್ಲ ಕಣ. ಕೇಳಿ ನನ್ನ ಕಿವಿಗಳು ತೋತು ಬಿದ್ದವು. ಆ ಬಡಕಲು ಮೈ ಹೊತ್ತುಕೊಂಡಿರುವ ತಿರುಮೋಗಿಗಳಿಗೆ ನೀನು ಇಷ್ಟೊಂದು ಅನುಕಂಪ ತೋರಿಸಿದ ಹೋದರೆ ನಿನ್ನ ಕೈಗೆ ಬಂದ ತತ್ತು ಬಾಯಿಗೆ ಬಾರದಂತೆ ಮಾಡಿಕೊಳ್ಳುವೆ. ಯೋಚನೆ ಮಾಡೋ ಜೀವನ್. ಏ ವಿಶ್ವ, ರೈತರ ಬಗ್ಗೆ ಅಷ್ಟೊಂದು ಕೀಳಾಗಿ ಮಾತನಾಡಬೇಡಗಳೇ ಬಚ್ಚ. ರೈತರ ದೇಶದ ಬೆನ್ನೆಲುಬು. ಅವರ ಕೆಸರಿನಲ್ಲಿ ಏನೋ ಮೈ ಕೈ ಕೆಸರು ಮಾಡ್ಕೊಂಡ್ರೆ ಮಾತ್ರ ನಿನ್ನ ಬಾಯಿ ಮೊಸರಾಗೋದು. ರೈತರ ಬಡಗಲ ಮೈ ಹೊತ್ತಕೊಂಡು ಉರಿ ಬಿಸಿಲಿನಲ್ಲೇ ತಲೆ ತಗ್ಗಿಸಿ ನೇಗಲು ಉಳಿದೆ ಮಾಡಿದರೆ ಮಾತ್ರ ನೀನು ಊಟ ಮಾಡುವುದು. ತಟ್ಟಾಗ ಅನ್ನ ಬೆಳೆಯುವುದು. ನೀನು ಬರೀ ಬೆಳೆ ಅಕ್ಕಿಯನ್ನು ಮಾತ್ರ ಕಂಡಿರುವೆ. ಆದರೆ ಆ ರೈತರು ಬೆಳೆ ಅಕ್ಕಿಯನ್ನು ಬೆಳೆಯಲು ಎಷ್ಟೊಂದು ಕಷ್ಟಪಡುತ್ತಿದ್ದು ನಿನ್ನ ಕಂಡಿಲ್ಲ ಕಣೋ ಬಚ್ಚ. ನಾನೇನು ಪುಗಿಸಟ್ಟೆಯಾಗಿ ಕೇಳಿದಂತ ಅನೇಕ ಮೈ ಕೈ ಪರಿಚಿಕೊಳ್ಳುತ್ತಿರುವೆ.
ನಿನಗೆ ಎಷ್ಟು ಬೇಕೋ ಕೇಳ ಹಣ ಕೊಡುತ್ತೇನೆ. ಹಣದ ಕಂತೆಗಳನ್ನು ತೆಗೆದುಕೊಂಡು ಅವರು ಮಾತನಾಡದ ಬಿಟ್ಟು ಕೊಡ ಜಾಗ. ಇಲ್ಲದಿದ್ದರೆ ನನ್ನಿಂದಲೇ ಬಂತು ಎಂದು ತಿಳಿದುಕೋ ನಿನಗೆ ಕುತಂತ್ರದ ಯೋಗ. ಹಣದ ಮತವೇರಿಸಿಕೊಂಡು ಮದ್ದಾನೆ ಅಂತ ಮೆರೆದಾಡುತ್ತಿರುವ ಮದಾಂತ ಹಣವನ್ನು ಇವತ್ತು ಸಂಪಾದನೆ ಮಾಡಬಹುದು, ಆದರೆ ನಾಳೆ ಕಳೆದುಕೊಳ್ಳಬಹುದು. ಆದರೆ ಈ ಜನರ ಮೇಲೆ ನಂಬಿಕೆ ಇಟ್ಟಿರುವನು ಒಂದು ಸರಿ ಕಳೆದುಕೊಂಡರೆ ಮತ್ತೆ ಆ ಜನರನ್ನು ಸಂಪಾದನೆ ಮಾಡಲು ಸಾಧ್ಯವಿಲ್ಲ. ಹೆಚ್ಚಿಗೆ ಮಾತನಾಡಲು ಹೆಚ್ಚಿಗೆ ಜಾಗ ಖಾಲಿ ಮಾಡಲು ಐ ಮೀನ್ ಡಾಕ್ ನಾಯಿ ಎಂದು ಸಂಬೋಧಿಸಿದ ನಾಮರ್ಥ ಈ ಭೂಗರ್ಭವನ್ನೇ ಬಗೆದು ಭೂಮಂಡಲವನ್ನೇ ಖಂಡಾಮಂಡಲವಾಗಿ ಮಾಡಿ ಈ ಗಂಡು ಭೂಮಿಯಲ್ಲಿ ಬಹುದೂರ್ ಗಂಡಿನಂತೆ ಮೆರೆದಾಡುತ್ತಿರುವ ಈ ಪ್ರಚಂಡನಿಗೆ ನಾಯಿ ಎಂದು ಹೊಗಳುತ್ತಿರುವೇನಲ್ಲ ಲುಚ್ಚ. ವಿಶ್ವ ನಮ್ಮ ಜನರ ಬಗ್ಗೆ ಕೆಟ್ಟದಾಗಿ ಮಾತನಾಡಿದರೆ ನಿನ್ನಂತ ಕೆಟ್ಟವಳನ್ನ ಸುಟ್ಟು ಹಾಕುವ ಈ ರಾಜ್ಯ ವೀರ ಮದಕರಿ ನಾಯಕಗಳು ಈ ಬಂದದಾರಿಯಲ್ಲಿ ಸುಖವಿಲ್ಲವೆಂದು ತಿಳಿದು ಮುಚ್ಚಿಗಳ ಜಾಗ ಖಾಲಿ ಮಾಡೋದು ಲೇಸ. ಲೇ ಕೊಂಡೆ, ನ್ಯಾಯದ ರೀತಿಯಲ್ಲಿ ಆಸ್ತಿ ಕೇಳಲು ಬಂದರೆ ನನಗೆ ಅವಮಾನ ಮಾಡಿ ಕಳಿಸುತ್ತಿರುವೆಯೇನೋ ಲುಚ್ಚಾನನ ಮಗನೇ. ಅದೇ ಆಸ್ತಿಯನ್ನು ನನ್ನ ಕುಟಿಲ ಕುತಂತ್ರದಿಂದ ವಶಪಡಿಸಿಕೊಂಡು ನಾನು ಈ ಊರಿನಲ್ಲಿ ಸಾರಾ ಫ್ಯಾಕ್ಟರಿ ಕಟ್ಟಿ ನಾನು ಈ ಊರಿನಲ್ಲಿ ಎಬ್ಬರಿಯಾಗಿ ಮೆರೆದಾಡಬೇಕು. ಹೋಗಿ ಬರುತ್ತಾನೆ ಜೀವನ್. ಜೀವನ್, ಈ ವಿಶ್ವ ಕಣ್ಣಿಟ್ಟ ಹೆಣ್ಣನ್ನು ಕಾಲಿಟ್ಟ ಮಣ್ಣನ್ನು ನನ್ನದಾಗಿಸಿಕೊಳ್ಳುವವರೆಗೂ ನಿಮ್ಮಂತವರನ್ನು ಉಗ್ರ ನರಸಿಂಹ ಸ್ವಾಮಿಯಂತೆ ಕಾಡದ ಬಿಡಲಾರ ಕಣ. ಮೆಸೇಜ್ ಮಚ್ಚಾಲೆ ಇದೇ ನಿಮ್ಮ ಅಪ್ಪನ ಮನೆ ಆಸ್ತಿ ಅಂದ್ಕೊಂಡೇನು? ಪ್ರತಿಯೊಬ್ಬರ ಕನ್ನಡಿಗರ ಆಸ್ತಿಗಳು. ಇದರ ಬಗ್ಗೆ ಮಾತಾಡೋದಕ್ಕೆ ಹೇಗಿತ್ತು ಬೇಕು ಮಗನ, ಹೇಗಿತ್ತು? ಇದೇ ಜನಗಳ ಮುಂದೆ ನಿನ್ನ ಬಣ್ಣ ಬಯಲು ಮಾಡ ಈ ಊರಿನಿಂದ ಆಚೆ ಹಾಕಲಿದ್ರೆ ಈ ಊರಲ್ಲಿ ಹುಟ್ಟಿದ ಗಂಡೇ ಅಲ್ಲ ಕಣ. ಇಲ್ಲಿಗೆ ಬರೆ ಹೇಳಿದ ಕಾರಣವಾಗಿ ಏನಿರಬಹುದು? ನೂರು ಜನ್ಮಕ್ಕೂ ಪೂಜಾ, ನಿನ್ನ ಕಡೆ ನೀರೇ. ಏಕೆ ಪೂಜಾ, ಏನಾಯ್ತಂತ ಹೇಳು ಪೂಜಾ. ನೋಡಿ ನಮ್ಮಣ್ಣ ಬೇರೆಯವರ ಜೊತೆಗೆ ನಮ್ಮ ಮದುವೆ ಮಾಡಿದ್ದು ಅಂತ ಈಗಾಗಲೇ ನಿಶ್ಚಯವನ್ನು ಕೂಡ ಮಾಡಿದ್ದಾರೆ. ಮುಂದಿನ ಕಾರ್ತಿಕ ಮಾಸದಲ್ಲಿ ನನ್ನ ಮದುವೆ ಇದೆ. ಪೂಜಾ, ಏನು ಹೇಳುತ್ತೀರಿ? ಈ ನಿನ್ನ ಮಾತು ಕೇಳಿ ನನ್ನ ಹೃದಯದಲ್ಲಿ ಬಾಂಬಿಟ್ಟು ಬ್ಲಾಸ್ಟ್ ಮಾಡಿದ. ಪೂಜಾ, ನೀನು ತಮಾಷೆಗೂ ಸಹ ಈ ರೀತಿ ಮಾತನಾಡಬೇಡ ಪೂಜಾ. ನೋಡಿ ನಾನು ಖಂಡಿತವಾಗ್ಲೂ ತಮಾಷೆ ಮಾಡ್ತಾ ಇದ್ದೆ. ನಮ್ಮಣ್ಣ ನನ್ನ ತಂಗಿ ನಾನು ನಿಮಗೆ ಕೊಟ್ಟು ಮದುವೆ ಮಾಡ್ತೀನಿ ಅಂತ ಈಗಾಗಲೇ ಮಾತನ್ನು ಕೂಡ ಕೊಟ್ಟಾಕಿದ್ದಾರೆ. ಪೂಜಾ, ಈ ನಿನ್ನ ಮಾತು ಕೇಳಿ ನಾನೀಗ ಏನು ಮಾಡಬೇಕು? ಒಂದು ತೋಚದಂತಾಗಿದೆ ಪೂಜಾ, ತೋಚದಂತಾಗಿದೆ. ನೋಡಿ ಅದಕ್ಕೀಗ ಉಳಿದಿರುವುದು ಒಂದೇ ಒಂದು ನಿರ್ಧಾರ. ಅದು ಯಾವ ದಾರಿ ಪೂಜಾ? ನಾವಿಬ್ಬರು ಓಡಿ ಮದುವೆ ಆಗೋದು. ಪೂಜಾ, ಏನು ಹೇಳುತ್ತೀರಿ? ಓಡಿ ಹೋಗಿ ಮದುವೆ ಆಗುವುದಾ? ತಪ್ಪು ಪೂಜಾ, ತಪ್ಪು. ಓಡಿ ಹೋಗಿ ಮದುವೆ ಆಗುವುದು ತುಂಬಾ ದೊಡ್ಡ ತಪ್ಪು. ನಾವೇನಾದರೂ ಆ ರೀತಿ ಮಾಡಿದರೆ ನಿಮ್ಮ ಅಣ್ಣನಿಗೆ ಮೋಸ ಮಾಡಿದಂತಾಗುತ್ತದೆ ಪೂಜಾ. ಮೋಸ ಮಾಡಿದಂತಾಗುತ್ತೆ ಅಂತ ನೀನು ಈ ರೀತಿ ಸುಮ್ಮನೆ ಇದ್ದಿದ್ದೆ ಆದ್ರೆ ಈ ಪ್ರೇಮ ಅನ್ನೋ ಹಕ್ಕಿ ಮತ್ತವರ ಗೂಡನ್ನು ಸೇರ್ಬೇಕಾಗುತ್ತೆ. ನೋಡಿ ನೀವು ಕಟ್ಟಿದ್ರೆ ಮಾತ್ರ ನನ್ನ ಕೊಳ್ಳಿಗೆ ತಾಳಿ ಆಗುತ್ತೆ ಹೊರತು ಬೇರೆ ಯಾರ ತಾಳಿಗೆ ಕಟ್ಟಿದ್ರು ಅದು ನನ್ನ ತಾಳಿಗೆ ನೇರ ಹಗ್ಗವಾಗುತ್ತೆ. ನೋಡಿ ಆ ದುರ್ಗಾ ಮಾತಿನ ಕೊಳ್ಳಲಿರುವ ತಾಳಿಯನ್ನು ತಂದು ನನ್ನ ಕೊಳ್ಳಿಗೆ ಕಟ್ಟಿ ನಿಮ್ಮ ಸತಿ ಸ್ವೀಕಾರ. ಹಳಬೇಡ ಪೂಜಾ, ಹಳಬೇಡ. ಈ ನಮ್ಮ ಹೃದಯಗಳಲ್ಲಿ ಪ್ರೀತಿಯನ್ನು ಸೃಷ್ಟಿಸಿದ ಆ ಭಗವಂತನೇ ಬೇಡವನಲ್ಲಿ ಈ ಅಷ್ಟದಿಕ್ಕುಗಳೇ ನಮ್ಮ ದಿಕ್ಕು ತಪ್ಪಿಸಲಿ. ನಾನು ಮಾತ್ರ ನಿನ್ನ ಕೈ ಬಿಡಲ್ಲ. ಬಾ ಪೂಜಾ, ಈ ಊರೇ ನಮಗೆ ಎದುರಾದರೂ ನಾವಿಬ್ಬರು ಮದುವೆಯಾಗಿ ನಮ್ಮ ಪ್ರೀತಿಯನ್ನು ಉಳಿಸಿಕೊಳ್ಳೋಣ.
ಪ್ರೇಮ್, ನಾನೀಗ ನಜ ದೃಷ್ಟಿಯಲ್ಲಿ ಯಾಕೆ ಪೂಜಾ? ಮದುವೆಯಾಗಲು ಹಸನು ಇದೆ, ಚಪ್ರ ಇದೆ, ಬಂಧು ಬಳಗ ಎಲ್ಲ ಇದ್ರೂ ಕೂಡ ಯಾರು ಇಲ್ಲದವರಂತೆ ಅನಾಥರಾಗಿ ಮದುವೆ ಆಗ್ತಾ ಇರಲಿಲ್ಲ. ಅದಕ್ಕೆ ಪೂಜಾ, ಈ ಭೂಮಿ ತಾಯಿಯೇ ನಮಗೆ ಹೆಸರು, ಆ ಆಕಾಶವೇ ಹಂಗರ, ಇಲ್ಲಿ ಸಿಹಿಗಟ್ಟುವ ತಂಗಾಳಿಯೇ ನಮಗೆ ಗಟ್ಟಿ ಬೇಡ, ಆ ಗಿಡ ಮರಗಳಿಂದ ಬರುವ ಎಲೆಗಳೇ ನಮಗೆ ಅಕ್ಷತೆ, ಈ ಗಿಡ ಮರಗಳೇ ನಮ್ಮ ಬಂಧು ಬಳಗ. ಹೀಗಿರುವಾಗ ಇದಕ್ಕಿಂತ ಅದೃಷ್ಟ ಇನ್ನು ಯಾರಿಗಿದೆ ಹೇಳು ಪೂಜಾ? ಏನಿಲ್ಲ, ನೀವು ಮಾತಿನ ತುಂಬಾ ಇಂಟೆಲಿಜೆಂಟ್. ಹೀಗಿರ್ಬೇಕಾದ್ರೆ ನಿಮ್ಮಂತ ಪತಿಯನ್ನು ಪಡೆದ ನಾನೇ ಭಾಗ್ಯವಂತಳಲ್ವೇ? ಅದಿರಲ್ಲ ಪೂಜಾ, ಈಗ ನಮ್ಮ ಮುಂದಿನ ಪಯಣ ಮುಂದಿನ ಪಯಣ ಇನ್ನೆಲ್ಲಿಗೆ? ನಮ್ಮ ಅಣ್ಣನ ಹತ್ರ ಹೋಗೋದು. ಬೇಡ ಪೂಜಾ, ಬೇಡ. ಈಗ ನಾವು ಈ ಮಣ್ಣನ ಮುಂದೆ ಹೋದರೆ ಇಲ್ಲ ಸಲದ ರಾಧಾಂತಗಳಾದರಾಗಬಹುದು. ಅದಕ್ಕೆ ನಾವು ಈ ಊರಲ್ಲಿ ಯಾರ ಕಣ್ಣಿಗೆ ಕಾಣಿಸಿಕೊಳ್ಳದಂತೆ ಈ ಊರನ್ನೇ ಬಿಟ್ಟು ಎಲ್ಲಿಯಾದರೂ ದೂರ ಹೋಗೋಣ ನಡಿ ಪೂಜಾ. ನೋಡಿ, ನನ್ನ ಮಾತನಿಗೆ ಯಾವಾಗ ಈ ನನ್ನ ಕೊಳ್ಳಿಗೆ ನೀವು ತಾಣಿದ ಕಟ್ಟಿದ್ರು ಆಗ್ಲೇ ನನ್ನ ಪತಿಯ. ಹೀಗಿರುವಾಗ ಈ ನನ್ನ ಕೊಳ್ಳಿಲಿರುವ ತಾಳಿ ಜೊತೆಯಾಗಿ ನಿಮ್ಮ ಕೈ ಹಿಡಿದು ನಮ್ಮ ಅಣ್ಣನ ಮುಂದೆ ಹೋಗಿ ನಿಂತೆ ಖಂಡಿತವಾಗ್ಲೂ ಅಣ್ಣ ನಾನು ಮಾಡಿದ ತಪ್ಪಾಯ್ತು, ದಯವಿಟ್ಟು ನನ್ನ ಕ್ಷಮಿಸು ಅಂತ ಕೇಳಿದ್ರೆ ಅವನು ಕ್ಷಮಿಸ್ತಾನೆ ಎನ್ನುವ ನಂಬಿಕೆ ನನಗಿದೆ. ನಿರ್ಣಯಿಸತೆ ಆಗಲಿ ಪೂಜಾ, ಆದರೆ ಹೋಗುವನ್ನ ಹಾಡಬಾರದ ಒಂದು ಪ್ರೇಮದ ಹಾಡು, ನಿನ್ನ ಹಾಡು ಕೇಳಬೇಕೆಂದು ಕಾದು ಕುಳಿತುವ ಈ ವನದ ಅಕ್ಷಿ ಪಕ್ಷಿಗಳ ಹುಡು. ನಿಮ್ಮ ಕನಸಿನ ಆಸೆಯನ್ನ ಖಂಡಿತವಾಗ್ಲೂ ನನಸು ಮಾಡ್ತೀನಿ. ನಾವಿಬ್ಬರು ಸೇರಿ ಆ ಪ್ರೇಮ ಲೋಕದ ಅಮರ ಲೋಕವನ್ನ ಈ ಭೂಲೋಕದಲ್ಲಿ ಸೃಷ್ಟಿ ಮಾಡೋಣ. ಚೈತ್ರ ಮಾಸದ ಪ್ರೇಮಗಾನದ ತಂಪು ನೋಡಲ್ಲಿ, ವಸಂತ ಋತುವಿನ ಕೋಗಿಲೆಗಾನದ ಸರವ ಕೀಳಲ್ಲಿ. ಪಾದದ ಪ್ರೇಮಗಾನದ ತಂಪು ನೋಡಲ್ಲಿ, ವಸಂತ ಋತುವಿನ ಕೋಗಿಲೆಗಾನದ ಸರವ ಕೀಳಲ್ಲಿ. ಸುಮಧುರ ಈ ಸಮಯ, ಸುಂದರ ಈ ನಿಲಯ, ಸುಮಧುರ ಈ ಸಮಯ, ಸುಂದರ ಈ ನಿಲಯ. Yeah.